गुड मॉर्निंग स्टूडेंट्स. इन लास्ट क्लास वी डिस्कस किया व्हाट आर हैलो एल्केन्स एंड व्हाट इज द जनरल फॉर्मूला फॉर हैलो एल्केन्स एंड क्लासिफिकेशन ऑफ हैलो एल्केन्स एंड नोमेनक्लेचर. इन नोमेनक्लेचर सम मोर एग्जांपल्स वी डिस्कस. फॉर एग्जांपल यू टेक CH2Cl2. इट्स वेरी सिंपल. दैट इज methylidine dichloride is the trivial name. The IUPAC name is 1,1-dichloromethane. Dichloromethane is the IUPAC name. You take another one is CHBr3. You take this bromoform is a common name. Bromoform. What is the IUPAC name? That is 1,1,1-tribromomethane. You take another example. That is a CH2 Br, or you take CH2 Br. That is 1,2 dibromo butane. 1,2,3,4 butane. 1,2,3,4, that is butane. 1,2 dibromobutane. You take another example. That is CH3. That is 1,2,3. That is a root word is pro. All are single bonds A and E. That is a 2-chloro-2-methyl propane. 2-chloro-2-methyl propane. You take another example. It's very important. If two or more halogens are present, we are going to follow in alphabetical order. For example, you take CH3CHBr CH2Cl. Two different types of halogens are present. Hence, we are going to follow in alphabetical order. That is 1, 2, 3. 2-bromo, because Br is first, bromo, 1-chloro-propane. If two different types of halogens present, we are going to follow in alphabetical order, if two or more halogens are present. Next. Two or more different halogens are present. Next, it's very simple. You take another example, CH2 Br. This allyl bromide is the common name. You take IUPAC name, that is 3-bromo-pro-1-ene. This is the IUPAC name. Common name, that is allyl bromide. The IUPAC name is this. Next, it's very simple. Another example. You take another example. That is CH2I. normal propyl iodide is the common name.
IUPAC name, that is 1-iodopropene. Take another example, it's very simple. You should try. That is root word is 1, 2, 3, 4, 5. Pent. That is second position, 2-ene. 2-ene. That is 5-bromo. 5-bromo. 5-bromo pent 2-ene. This is IUPAC name of this compound. Next, you take another example. That is Cl. You take here, that is CH3. There is a that is 1 chloro, 2 methyl, that is root word is bute, 2-ene. 2-ene, 1-chloro, 2-methyl, bute, 2-ene. ಇತರ ದಟ್ ಈಸ್ ಕಾಂಪೌಂಡ್ಸ್ ಅನ್ನು ಕೊಟ್ಟಾಗ ಐ ಯು ಪಿ ಎಸ್ ನೇಮ್ ಮಾಡ್ಬೋದು. ಐ ಯು ಪಿ ಎಸ್ ನೇಮ್ಸ್ ಕೊಟ್ಟಾಗ ಸ್ಟ್ರಕ್ಚರ್ಸ್ ಬರೀತಕ್ಕಂಥದ್ದು ಹೆಂಗೆ? ಫಾರ್ ಎಕ್ಸಾಂಪಲ್, ಯು ಟೇಕ್ ದಟ್ ಈಸ್ 2-chloro, 3-methyl, pentene. 2-chloro, 3-methyl, pentene. That is a root word bandhu, that is pent, no? 5 carbon atoms barkombeda. Erane position alli on Cl ide. Moorane position alli on methyl group ide. Now ivaga ಏನ್ ಮಾಡೋಣ? ದಟ್ ಈಸ್ ANA, ಯಾರು ಡಬಲ್ ಬಾಂಡ್ ಟ್ರಿಪಲ್ ಬಾಂಡ್ ಯಾವುದೇ ಇಲ್ಲ, ಓನ್ಲಿ ಸಿಂಗಲ್ ಬಾಂಡ್. ನಾವು ವೇಲೆನ್ಸ್ ಸ್ಯಾಚುರೇಷನ್ ಮಾಡೋಣ. ದಟ್ ಈಸ್ H3, H, H, H2, H3. ಈ ತರ ನೇಮ್ ಕೊಟ್ಟಿದ್ದಾಗ ಕಾಂಪೌಂಡ್ ಬರೀತಕ್ಕಂಥದ್ದು ಬಂತಂದ್ರೆ ನಾವು ನೇಮ್ ಕೂಡ ಮಾಡ್ಬೋದು. ಇಟ್ಸ್ ವೆರಿ ಸಿಂಪಲ್. ನೆಕ್ಸ್ಟ್ 1,4 dibromo bute 2-ene. Very simple. The root word is bute, no? Hence 4 carbons ಕೊಡ್ಬಿಡೋಣ. ಎರಡನೇ ಪೊಸಿಷನ್ ಅಲ್ಲಿ ಡಬಲ್ ಬಾಂಡ್ ಇದೆ, ಡಬಲ್ ಬಾಂಡ್ ಕೊಡ್ಬಿಡೋಣ. ನೆಕ್ಸ್ಟ್ 1 ಮತ್ತೆ 4 ಪೊಸಿಷನ್, 1, 2, 3, 4 BR ಇದೆ, 2 BR ಇದೆ. ನೆಕ್ಸ್ಟ್ ನಾವು ಸ್ಯಾಟಿಸ್ಫೈ ಮಾಡ್ಬಿಡೋಣ ಎಲ್ಲ ಕಾರ್ಬನ್ ಟರ್ಮ್ಸ್ನ. ಹಿಯರ್ H2, ಹಿಯರ್ H, H, H2. ಈ ಥರ ನೇಮ್ಸ್ ಕೊಟ್ಟಿದ್ದಾಗ ಸ್ಟ್ರಕ್ಚರ್ ಬರೀತಕ್ಕಂಥದ್ದು ಬಂದ್ಬಿಟ್ರೆ ನಾಮೆನ್ಕ್ಲೇಚರ್ ತುಂಬ ಈಸಿ. ಇಟ್ಸ್ ವೆರಿ ಈಸಿ. ಅಲ್ಲಿಗೆ ನಾಮೆನ್ಕ್ಲೇಚರ್ ನಾವೆಲ್ಲ ಡಿಸ್ಕಸ್ ಮಾಡಿದ್ದಾಗಿದೆ. ನೆಕ್ಸ್ಟ್ ಪ್ರಿಪರೇಷನ್ ಆಫ್ ಹ್ಯಾಲೋಅಲ್ಕೇನ್ಸ್. ಅದಕ್ಕಿಂತ ಮೊದಲು ನಾವು ನೇಚರ್ ಆಫ್ CX ಬಾಂಡ್ ಇನ್ ಹ್ಯಾಲೋಅಲ್ಕೇನ್ಸ್, ದಟ್ ಈಸ್ ನೇಚರ್ ಆಫ್ CX ಬಾಂಡ್ ಇನ್ ಹ್ಯಾಲೋಅಲ್ಕೇನ್ಸ್. ಇಲ್ಲಿ ದ ನೇಚರ್ ಆಫ್ CX ಬಾಂಡ್ ಅಲ್ಲಿ X ಇಸ್ ಹ್ಯಾಲೋಜನ್, ದ ಹ್ಯಾಲೋಜನ್ ಈಸ್ ಮೋರ್ ಎಲೆಕ್ಟ್ರಾನಿಕ್ ದ್ಯಾನ್ ಕಾರ್ಬನ್ ಆಟಮ್. ವಾಟ್ ಇಸ್ ದ ರೀಸನ್? ಹ್ಯಾಲೋಜನ್ ಬಂದು 17th ಗ್ರೂಪ್ ಎಲಿಮೆಂಟ್,
ಸೈಜರ್ ಚಿಕ್ಕದಾಗಿರುತ್ತೆ ಓನ್ಲಿ 1 ಎಲೆಕ್ಟ್ರಾನ್ ಲೆಸ್ ಟು ಫಾರ್ಮ್ ಆನ್ ಆಕ್ಟೇಟ್ ಹೆನ್ಸ್ ಹ್ಯಾಲೋಜನ್ಸ್ ಆರ್ ಮೋರ್ ಎಲೆಕ್ಟ್ರೋನೆಗೇಟಿವ್ ದನ್ ಕಾರ್ಬನ್ ಹೆನ್ಸ್ ದ ಬಾಂಡೆಡ್ ಪೇರ್ ಆಫ್ ಎಲೆಕ್ಟ್ರಾನ್ಸ್ ಇನ್ CX ಬಾಂಡ್ ಸ್ಲೈಟ್ಲಿ ಮೂವ್ಸ್ ಟುವರ್ಡ್ಸ್ ಮೋರ್ ಎಲೆಕ್ಟ್ರೋನೆಗೇಟಿವ್ ಹ್ಯಾಲೋಜನ್ ಹೆನ್ಸ್ ಆನ್ ಹ್ಯಾಲೋಜನ್ ಸ್ಲೈಟ್ಲಿ ನೆಗೆಟಿವ್ ಚಾರ್ಜ್ ಇಸ್ ಫಾರ್ಮ್ಡ್ ಆನ್ ಕಾರ್ಬನ್ ಆಟಮ್ ಸ್ಲೈಟ್ಲಿ ಪಾಸಿಟಿವ್ ಚಾರ್ಜ್ ಇಸ್ ಫಾರ್ಮ್ಡ್ ಇಟ್ಸ್ ವೆರಿ ಸಿಂಪಲ್ What is the reason an halogen? There is a slight negative charge is formed because halogen is more electronegative than carbon. Hence, the shared pair of electrons slightly moves towards more electronegative halogen. Next, if these electrons are slightly moves towards more electronegative halogen, a carbon atom definitely forms a slightly positive charge. Hence, the CX bond is polar. NCX bond is polar. The bond length of CX bond is, the bond length depends upon the halogen. If the halogen size is more, the bond length is more. That indicates that size of halogens, I is more size than Br, Br is more size than Cl, Cl is more size than F. These are size of halogens. We know that in 17th group, down the periodic table now, 17th group down the group, that is the size of halogen increases because the number of principal shells increases. Here, the I is more size than Br, Br is more size than Cl, Cl is more size than F. Hence, bond length between different alkyl halides, that is R, I is more bond length than R, Br is more bond length than R, Cl is more bond length than RF. Because the size of the halogen is more here. Hence bond length is more. If the bond length is more, bond strength is less. The bond strength is, where R is in an alkyl group here. That is Ri bond strength is less than RBr is less than RF, RCl is less than RF. This is the bond strength order. That is, the bond strength, if the bond length is more, bond strength is less. RI bond length is more, hence bond strength is less. And the bond length, bond strength order, it is very important CET point of view, but the need point of view. Next, dipole moment. Dipole moment is a different thing. Dipole moment of RCl is greater than RF is greater than RBr is greater than RI. This is the order of dipole moment. What is the reason? Due to small size of fluorine, the dipole moment is less when compared to Cl. These are order of dipole moment. It's very important CT point of view. Next, nature of CX bond gothaitu. It's a polar in nature. On a halogen slightly negative charge, on carbon atom slightly positive charge. Hence the reactivity is also more. If you know that what is electrophiles and what is nucleophiles. Here, nucleophile is electron-rich species, no? Hence, electron-rich species can attack to the carbon atom of alkyl halides because slightly negative, positive charge is present on carbon atom. Hence, nucleophile can attack. Hence, the reactivity is more. We'll discuss the reactivity in properties. Next, it's very simple. Very important preparation of halogens. The preparation of halogens, nimige examination point of view definite aagi one question idde irutte yavade question paper tegid nodi definite aagi one question should be on preparations of halogen, whether it's 2 marks or maybe 1 2 mark 1 1 mark or maybe 1 1 marks 3,
डेफिनेट एंड टोटल प्रिपरेशन स्मेल क्वेश्चन दे रहा था ಯಾವ ತರ ಹ್ಯಾಲೋ ಆಲ್ಕೀನ್ಸ್ ಪ್ರಿಪೇರ್ ಮಾಡೋದು, ಯಾವ ಯಾವ ಕಾಂಪೌಂಡ್ಸ್ ಪ್ರಿಪೇರ್ ಮಾಡಬಹುದು ಅನ್ನೋದನ್ನ ಫಸ್ಟ್ ನಿಮಗೆ ಡಿಸ್ಕಸ್ ಮಾಡಿರ್ತಾರೆ ನನ್ನ ಸಿಲೆಬಸ್ ಅಲ್ಲಿ. ನಂಬರ್ ಒನ್, ಫ್ರಮ್ ಆಲ್ಕೋಹಾಲ್ಸ್, ಫ್ರಮ್ ಆಲ್ಕೋಹಾಲ್ಸ್. ವಾಟ್ ಇಸ್ ದ ಜನರಲ್ ಫಾರ್ಮ್ ಫಾರ್ ಆಲ್ಕೋಹಾಲ್ಸ್? ದಟ್ ಈಸ್ ಆರ್ ಓ ಹೆಚ್. ಆಲ್ಕೋಹಾಲ್ಸ್ ಇದೆ, ಒಂದು ಮೇಲೆ ಡಿಸ್ಕಸ್ ಮಾಡಿದ್ದೇನೆ. ಸೆಕೆಂಡ್ ಒನ್ ಈಸ್ ಇಟ್ಸ್ ವೆರಿ ಇಂಪಾರ್ಟೆಂಟ್, ಅರ್ಥ ಆಯ್ತಾ? ದಟ್ ಈಸ್ ಫ್ರಮ್ ಆಲ್ಕೋಹಾಲ್ಸ್ ಆಯ್ತು. ನೆಕ್ಸ್ಟ್ ಫ್ರಮ್ ಆಲ್ಕೀನ್ಸ್. ಫ್ರಮ್ ಆಲ್ಕೀನ್ಸ್ ಇಟ್ಸ್ ವೆರಿ ಇಂಪಾರ್ಟೆಂಟ್. ನೆಕ್ಸ್ಟ್ ಥರ್ಡ್ ಒನ್, by halogen exchange method. By halogen exchange method. Next, fourth one, from alkenes. ಈ ತರ ಫೋರ್ ಕಾಂಪೌಂಡ್ಸ್ ಇನ್ ದ ಹ್ಯಾಲೋ ಆಲ್ಕೇನ್ಸ್ ಪ್ರಿಪರೇಷನ್ ದೇ ಡಿಸ್ಕಸ್. ವೆರಿ ಸಿಂಪಲ್, ಅದರಲ್ಲೂ ವೆರಿ ಇಂಪಾರ್ಟೆಂಟ್, ದಟ್ ಈಸ್ ಫ್ರಮ್ ಆಲ್ಕೋಹಾಲ್ಸ್ ಇಂದ ಯಾವ ತರ ಪ್ರಿಪೇರ್ ಮಾಡ್ತಾರೆ, ಫ್ರಮ್ ಆಲ್ಕೀನ್ಸ್ ಇಂದ ಯಾವ ಮೆಥಡ್ಸ್ ಉಪಯೋಗಿಸ್ತಾರೆ, ಫ್ರಮ್ ಹ್ಯಾಲೋಜನ್ ಎಕ್ಸ್ಚೇಂಜ್ ಮೆಥಡ್ ಏನೇನು ಡಿಸ್ಕಸ್ ಮಾಡಿದ್ದಾರೆ, ಫ್ರಮ್ ಆಲ್ಕೀನ್ಸ್. ಫ್ರಮ್ ಆಲ್ಕೋಹಾಲ್ಸ್ ಇಂದ ಫೋರ್ ಮೆಥಡ್ಸ್ ಡಿಸ್ಕಸ್ ಮಾಡಿದ್ದಾನೆ. ದಟ್ ಈಸ್ ಆಲ್ಕೋಹಾಲ್ಸ್ ಆನ್ ರಿಯಾಕ್ಟ್ ವಿತ್ ಹ್ಯಾಲೋಜನ್ ಆಸಿಡ್ಸ್, alcohols react with thionyl chloride, alcohols react with phosphorus halides, alcohols react with sodium bromide in H2SO4. ಈ ನಾಲ್ಕು ಮೆಥಡ್ಸ್ ನಿಮಗೆ ಆಲ್ಕೋಹಾಲ್ಸ್ ಮೇಲೆ ಡಿಸ್ಕಸ್ ಮಾಡಿದ್ದಾರೆ. ನೆಕ್ಸ್ಟ್ ಫ್ರಮ್ ಆಲ್ಕೀನ್ಸ್ ಅಂತ ತಗೊಂಡಾಗ ಆಲ್ಕೀನ್ಸ್ ನ ಡೈರೆಕ್ಟ್ ಆಗಿ ಹ್ಯಾಲೋಜಿನೇಷನ್ ಮಾಡಿದ್ರೆ ಇನ್ ಪ್ರೆಸೆನ್ಸ್ ಆಫ್ CCl4, ದಟ್ ಇಸ್ ಒನ್ ಮೆಥಡ್. ನೆಕ್ಸ್ಟ್ ಆಲ್ಕೀನ್ಸ್ ಗೆ ಹೈಡ್ರೋಜನ್ ಹ್ಯಾಲೈಡ್ಸ್ ನ ಆಡ್ ಮಾಡಿದ್ರೆ, ಅರ್ಥ ಆಯ್ತಾ, ಹ್ಯಾಲೋ ಆಲ್ಕೀನ್ಸ್ ಹೆಂಗ್ ಬರುತ್ತೆ ಅಂತ, ಬೋತ್ ಮಾರ್ಕೋನಿಕ್ ಕ್ಯಾಪ್ಸೂಲ್ ಆಂಟಿ ಮಾರ್ಕೋನಿಕ್ ಕ್ಯಾಪ್ಸೂಲ್ ಎರಡನ್ನು ಡಿಸ್ಕಸ್ ಮಾಡಿದ್ದಾರೆ ಇಲ್ಲಿ. ನೆಕ್ಸ್ಟ್ ಬೈ ಹ್ಯಾಲೋಜನ್ ಎಕ್ಸ್ಚೇಂಜ್ ಮೆಥಡ್ ಅಲ್ಲಿ ದಟ್ ಈಸ್ ಟೂ ನೇಮ್ಡ್ ರಿಯಾಕ್ಷನ್ಸ್ ಡಿಸ್ಕಸ್ ಮಾಡಿದ್ದಾರೆ. ಇಟ್ಸ್ ವೆರಿ ಇಂಪಾರ್ಟೆಂಟ್ ಎಕ್ಸಾಮಿನೇಷನ್ ಪಾಯಿಂಟ್ ಆಫ್ ವ್ಯೂ. ದಟ್ ಈಸ್ ಫಿಂಕಲ್ಸ್ಟೈನ್ ರಿಯಾಕ್ಷನ್ ಅಂಡ್ ಸ್ವಾಟ್ಸ್ ರಿಯಾಕ್ಷನ್. ನೆಕ್ಸ್ಟ್ ಫ್ರಮ್ ಆಲ್ಕೇನ್ಸ್ ಇಂದ ಒಂದು ಮೆಥಡ್ ಡಿಸ್ಕಸ್ ಮಾಡಿದ್ದಾರೆ, ಪ್ರೆಸೆನ್ಸ್ ಆಫ್ ಡಿಫ್ಯೂಸ್ ಸನ್ಲೈಟ್ ಹ್ಯಾಲೋಜನೇಷನ್. ಎಲ್ಲ ಮೆಥಡ್ಸ್ ನಾವು ಡಿಸ್ಕಸ್ ಮಾಡಲ್ಲ. ಫಸ್ಟ್ ದಟ್ ಈಸ್ ಫ್ರಮ್ ಆಲ್ಕೋಹಾಲ್ಸ್. ಈ ಆಲ್ಕೋಹಾಲ್ಸ್ ಇಂದ ಫೋರ್ ಮೆಥಡ್ಸ್, ಯಾವ್ದಪ್ಪ ಫೋರ್ ಮೆಥಡ್ಸ್ ಅಂದ್ರೆ, ದಟ್ ಈಸ್ ಎ, ಯಾವ ಫಸ್ಟ್ ಫೋರ್ ಮೆಥಡ್ಸ್ ಅಂದ್ರೆ, ಫಸ್ಟ್ ದಟ್ ಈಸ್ ಆಲ್ಕೋಹಾಲ್ಸ್ ರಿಯಾಕ್ಟ್ ವಿತ್ ಹ್ಯಾಲೋಜನ್ ಆಸಿಡ್ಸ್. ನೆಕ್ಸ್ಟ್ ಆಲ್ಕೋಹಾಲ್ಸ್ ರಿಯಾಕ್ಟ್ ವಿತ್ thionyl chloride, alcohols react with phosphorus halides like PX3 and PX5, next alcohols react with sodium bromide in H2SO4. ಈ ನಾಲ್ಕು ಮೆಥಡ್ಸ್ ನಿಮಗೆ ಆಲ್ಕೋಹಾಲ್ಸ್ ಇಂದ ಡಿಸ್ಕಸ್ ಮಾಡಿದ್ದಾರೆ. ಬಟ್ ನಾವು ಎಕ್ಸಾಮಿನೇಷನ್ ಪಾಯಿಂಟ್ ಆಫ್ ಎಲ್ಲ ಪ್ರಿಪರೇಷನ್ಸ್ ನಿಮ್ಗೆ ಸಿಲೆಬಸ್ ಎಲ್ಲ ಡಿಸ್ಕಸ್ ಮಾಡಿಬಿಡೋಣ. ಮೇ ಬಿ ಸಿಲೆಬಸ್ ಕಡಿಮೆ ಮಾಡಿದ್ರೆ ಯಾವ್ಯಾವ್ದು ಮಾಡ್ತಾನೆ ಮತ್ತೆ ನೋಡ್ಕೊಳ್ಳೋಣ. ಜಸ್ಟ್ ನಂಬರ್ ಒನ್, ದಟ್ ಈಸ್ ರಿಯಾಕ್ಷನ್ ವಿತ್ ಆಲ್ಕೋಹಾಲ್ಸ್ ರಿಯಾಕ್ಷನ್ ವಿತ್ ಆಲ್ಕೋಹಾಲ್ಸ್ ರಿಯಾಕ್ಷನ್ ವಿತ್ ಹ್ಯಾಲೋಜನ್ ಆಸಿಡ್ಸ್. ದಟ್ ಈಸ್ ಎಕ್ಸ್ ಎಚ್ ಎಕ್ಸ್, ವೇರ್ ಎಕ್ಸ್ ಮೇ ಬಿ ಸಿಎಲ್ ಆರ್ ಬಿ ಆರ್ ಆರ್ ಐ, ವೇರ್ ಎಕ್ಸ್ ಮೇ ಬಿ ಸಿಎಲ್ ಬಿ ಆರ್ ಆರ್ ಐ. That is HCl, HBr, HI. Now, that is a reaction with alcohol's reaction with halogen acids. First we'll discuss, very simple, ROH, that is alcohol. When it is reacts with, when it is heated with halogen acid, when it reacts with halogen acid,
in presence of anhydrous zinc chloride. Anhydrous ZnCl2 to give Rx alkyl halide. So haloalkane alkyl halide plus H2O. Because here anhydrous zinc chloride is a dehydrating agent. Hence, it undergo dehydration. Dehydration means removal of water. It undergo dehydration to give water. When alcohol reacts with halogen acid, it undergo dehydration in presence of anhydrous zinc chloride to give alkyl halide. You take example. Alcohol like, you take a methanol. When it is reacts with HCl, hydrogen chloride, this is a methanol. In presence of, when it is heated, in presence of anhydrous zinc chloride, to give methyl chloride, chloromethane or methyl chloride plus H2. It's very simple. These are one of the method to obtain alkyl chlorides. You take another example, ethanol. When it is heated with HCl, in presence of same anhydrous zinc chloride is a very good dehydrating agent to give chloroethane. It's a very simple preparations. Alcohols in the examples. Thank you, Prabhupada. More examples you discuss madadastu ni perfect aagibidthira examination point of easy agutte odangilla ni problem thodi nimge NCERT alli erdu examples kodidre ni moor naalku examples try maadi. Next, now adhe alkyl bromides, ivu alkyl chlorides aitana alkyl bromides matte alcohol hydrides na padibekadre ee method inda. Now that is very simple. Now that is HBr thodtakkanta 48% thobekagutte ade now HA thobekagutte that is 98% thobekagutte. That is alkyl bromides matte alkyl hydrides kuda now ee method avu kuda examples try maadi, very simple. Next, illi this mixture is called as Lucas reagent. A mixture of concentrated HCl and anhydrous zinc chloride is called as Lucas reagent. That mixture is called as Lucas reagent. This Lucas reagent used to distinguish between primary and secondary and tertiary alcohols. Yavadara distinguish maadtakkanta very simple. Yavadara namage alcohol ide, alcohol that is a primary and secondary tertiary antu gottilla. Now alcohol svalpa testable tagondo navu ee Lucas reagent add maadibidre immediate aagi turbidity banibidre. Turbidity means precipitate banibidre. That is a tertiary alcohol. ಆಲ್ಕೋಹಾಲ್ ಬಂದು ಟೆರ್ಷಿಯರಿ ಆಗಿರುತ್ತೆ. ನಾವು ತಗೊಂಡಿರ್ತಕ್ಕಂಥದ್ದು ಟರ್ಬಿಡಿಟಿ ಅಪಿಯರ್ಸ್ ಆಫ್ಟರ್ 5 ಮಿನಿಟ್ಸ್.
ಇಮಿಡಿಯೇಟ್ ಆಗಿ ಬರ್ತೀರಾ, ಒಂದು 5 ನಿಮಿಷ ಆದ್ಮೇಲೆ ಟರ್ಬಿಟಿ ಬಂತು ಅಂದ್ರೆ ದಟ್ ಈಸ್ ಸೆಕೆಂಡ್ರಿ ಆಲ್ಕೋಹಾಲ್. ನಂಗೆ ಕೊಟ್ಟಿರ್ತಕ್ಕಂಥ ಆಲ್ಕೋಹಾಲ್ ಸೆಕೆಂಡ್ರಿ. ಟರ್ಬಿಡಿಟಿ ಬರೋದೇ ಇಲ್ಲ, ಹೀಟ್ ಮಾಡಿದ್ರೆ ಮಾತ್ರ ಬರುತ್ತೆ. ದ ಟರ್ಬಿಡಿಟಿ ಅಪಿಯರ್ಸ್ ಓನ್ಲಿ ಆನ್ ಹೀಟಿಂಗ್. ದಟ್ ಈಸ್ ಪ್ರೈಮರಿ ಆಲ್ಕೋಹಾಲ್. ಈ ತರ ಪ್ರೈಮರಿ ಆಲ್ಕೋಹಾಲ್, ಸೆಕೆಂಡ್ರಿ ಆಲ್ಕೋಹಾಲ್, ಟೆಸ್ಟ್ ಆಲ್ಕೋಹಾಲ್ ಡಿಸ್ಟಿಂಗ್ವಿಶ್ ಮಾಡಲಿಕ್ಕೆ ವಿ ಆರ್ ಗೋಯಿಂಗ್ ಟು ಯೂಸ್ ಇನ್ ದಿಸ್ ವೀಕ್ ಆಸ್ ಲೀಸ್. ಹೆನ್ಸ್ ನಾವು ಇಲ್ಲಿ ಯೂಸ್ ಮಾಡಿರ್ತಕ್ಕಂಥ ಪ್ರೈಮರಿ ಆಲ್ಕೋಹಾಲ್ಸ್, ಅದರಿಂದಲೇ ಇಲ್ಲಿ ನಾವು ಹೀಟ್ ಮಾಡಲೇಬೇಕು ನಮ್ಮ ಪ್ರಾಡಕ್ಟ್ಸ್ ಬೇಕಾದ್ರೆ. ಅರ್ಥ ಆಯ್ತಾ? ಈ ಪ್ರಾಡಕ್ಟ್ ಸಿಗ್ತಕ್ಕಂಥ ಪ್ರಾಡಕ್ಟ್ ಕರೆಸ್ಪಾಂಡಿಂಗ್ ಆಲ್ಕಲ್ ಹ್ಯಾಲೈಡ್ಸ್ ಓನ್ಲಿ ನಮ್ಮ ಪ್ರಾಡಕ್ಟ್ ಸಿಕ್ಕಿರುತ್ತೆ. ಗ್ಲೂಕೋಸ್ ರಿಯಾಜೆಂಟ್ ಯೂಸ್ ಮಾಡಿದಾಗ ದಿಸ್ ಈಸ್ ಅ ರಿಯಾಕ್ಷನ್ ವಿತ್ ಹ್ಯಾಲೋಜನ್ ಆಸಿಡ್ಸ್. ದಟ್ ಈಸ್ ಆಲ್ಕೋಹಾಲ್ಸ್ ರಿಯಾಕ್ಷನ್ ವಿತ್ ಹ್ಯಾಲೋಜನ್ ಆಸಿಡ್ಸ್. ಇಟ್ಸ್ ಎ ವೆರಿ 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 ಇಂಪಾರ್ಟೆಂಟ್. ಇದಕ್ಕೆ ಇನ್ನೊಂದು ಹೆಸರಲ್ಲಿ ಗ್ರೂಸ್ ಪ್ರೋಸೆಸ್ ಅಂತ ಕೂಡ ಕರಿತೀವಿ. ಇದಕ್ಕೆ ಏನು ಹೇಳಿ, ಗ್ರೂಸ್ ಪ್ರೋಸೆಸ್. ಗ್ರೂಸ್ ಪ್ರೋಸೆಸ್ ಅಂತ ಕೂಡ ಕರಿತಿದ್ದಕ್ಕೆ ಇಟ್ಸ್ ವೆರಿ ಇಂಪಾರ್ಟೆಂಟ್. ಅರ್ಥ ಆಯ್ತಾ? ಅಲ್ಲಿಗೆ ನಾವು ಫ್ರಮ್ ಆಲ್ಕೋಹಾಲ್ಸ್ ಇಂದ ರಿಯಾಕ್ಷನ್ ವಿತ್ ಹ್ಯಾಲೋಜನ್ ಆಸಿಡ್ಸ್, ದಟ್ ಈಸ್ ಅರ್ಥ ಆಗಿದೆ ಅನ್ಸುತ್ತೆ. ನೆಕ್ಸ್ಟ್ ವಿಲ್ ಡಿಸ್ಕಸ್ ಆಲ್ಕೋಹಾಲ್ಸ್ ಇಂದಾನೇ ರಿಯಾಕ್ಷನ್ ವಿತ್ ಥಯಾಮಿನ್ ಕ್ಲೋರೈಡ್, ದಟ್ ಈಸ್ ಬಿ ರಿಯಾಕ್ಷನ್ ವಿತ್ ಥಯಾಮಿನ್ ಆಲ್ಕೋಹಾಲ್ಸ್ ಥಯಾಮಿನ್ ಕ್ಲೋರೈಡ್ ಜೊತೆಗೆ, ದಟ್ ಈಸ್ ಬಿ ಆಲ್ಕೋಹಾಲ್ಸ್ ರಿಯಾಕ್ಷನ್ ವಿತ್ ಥಯಾಮಿನ್ ಕ್ಲೋರೈಡ್, ದಟ್ ಈಸ್ ಥಯಾಮಿನ್ ಕ್ಲೋರೈಡ್. ದಟ್ ಈಸ್ ಥಯಾಮಿನ್ ಕ್ಲೋರೈಡ್ ಫಾರ್ಮುಲಾ SOCl2. SOCl2 SOCl2 ವೆರಿ ಸಿಂಪಲ್ ರಿಯಾಕ್ಷನ್ ವಿತ್ ಥಯಾಮಿನ್ ಕ್ಲೋರೈಡ್. ಬೈ ಯೂಸಿಂಗ್ ಥಯಾಮಿನ್ ಕ್ಲೋರೈಡ್ ಆಲ್ಕಲ್ ಕ್ಲೋರೈಡ್ಸ್ ಮಾತ್ರ ಪ್ರಿಪೇರ್ ಮಾಡಬಹುದು. ಆಲ್ಕಲ್ ಕ್ಲೋರೈಡ್ಸ್ ದಿಸ್ ಅ ಬೆಟರ್ ಮೆಥೆಡ್. ಬೈ ಯೂಸಿಂಗ್ ಥಯಾಮಿನ್ ಕ್ಲೋರೈಡ್ ಬೆಟರ್ ಮೆಥೆಡ್ ಟು ಪ್ರಿಪೇರ್ ಆಲ್ಕಲ್ ಕ್ಲೋರೈಡ್ಸ್ ಬಿಕಾಸ್ ದ ಬೈ ಪ್ರಾಡಕ್ಟ್ಸ್ ಫಾರ್ಮ್ಡ್ ಆನ್ ಗ್ಯಾಸಸ್ ಈಸಿಲಿ ಕ್ಯಾನ್ ಎವಾಲ್ವ್ ಹೆನ್ಸ್ ದಟ್ ಈಸ್ ವೆನ್ ಆಲ್ಕೋಹಾಲ್ ರಿಯಾಕ್ಟ್ ವಿತ್ ಥಯಾಮಿನ್ ಕ್ಲೋರೈಡ್ SOCl2. ಇನ್ ಪ್ರೆಸೆನ್ಸ್ ಆಫ್ ಪಿರಿಡಿನ್ ಟು ಗಿವ್ ಆಲ್ಕೈಲ್ ಕ್ಲೋರೈಡ್ ಆರ್ Cl ಪ್ಲಸ್ SO2 ಪ್ಲಸ್ ದಟ್ ಈಸ್ HCl SO. ವೆರಿ ಸಿಂಪಲ್ ಥಯಾಮಿನ್ ಕ್ಲೋರೈಡ್, ಇಟ್ಸ್ ವೆರಿ ಸಿಂಪಲ್. ಇದಕ್ಕಿನ್ನ ಒಂದು ಹೆಸರು ಡಾರ್ಜಿನ್ಸ್ ಪ್ರೋಸೆಸ್ ಅಂತ ಕರಿತೀವಿ. ಏನ ಹೇಳಿ, ಡಾರ್ಜಿನ್ಸ್ ಪ್ರೋಸೆಸ್. ಮರಿಬೇಡಿ, ಡಾರ್ಜಿನ್ಸ್ ಪ್ರೋಸೆಸ್. ಸಿಎಲ್ ಆರ್ ಸಿಎಲ್ ದಟ್ ಈಸ್ SO2 SO2 HCl HCl. These are byproducts. These are alkyl halide. Alkyl halide. These byproducts are gases. Hence, easily can evolve. Hence, this is the better method to prepare alkyl halide. Because the byproducts easily evolve. Here, ಈ ಪಿರಿಡಿನ್ ಕೆಲಸ ಏನಪ್ಪ ಅಂದ್ರೆ, ವೈ ವಿ ಆರ್ ಗೋಯಿಂಗ್ ಟು ಯೂಸಿಂಗ್ ಇನ್ ಪ್ರೈಸ್ ಆಫ್ ಪಿರಿಡಿನ್, ಪಿರಿಡಿನ್ ಈಸ್ ಎ ಬೇಸಿಕ್ ಇನ್ ನೇಚರ್, ಹೆನ್ಸ್ ಇಟ್ ರಿಮೂವ್ಸ್ HCl ಈಸಿಲಿ. HCl ನ ಈಸಿಯಾಗಿ ರಿಮೂವ್ ಮಾಡುತ್ತೆ. ಅರ್ಥ ಆಯ್ತಾ? ದಟ್ ಈಸ್ ಅ ವೆರಿ ವೆರಿ ಇಂಪಾರ್ಟೆಂಟ್. ಯಾಕಂದ್ರೆ HCl ಈಸ್ ಅಸಿಡಿಕ್ ಇನ್ ನೇಚರ್, ಪಿರಿಡಿನ್ ಈಸ್ ಬೇಸಿಕ್ ಇನ್ ನೇಚರ್, ಹೆನ್ಸ್ ಪಿರಿಡಿನ್ ಈಸ್ ಯೂಸ್ಡ್. ಮೇ ಬಿ ಒನ್ ಮಾರ್ಕ್ ಅಲ್ಲಿ ದಟ್ ಈಸ್ ನಿಮ್ ದ ಕಾಂಪೌಂಡ್ ವಿ ಆರ್ ಗೋಯಿಂಗ್ ಟು ಯೂಸಿಂಗ್ ಇನ್ ದ ಪ್ರಿಪರೇಷನ್ ಆಫ್ ಆಲ್ಕಲ್ ಹ್ಯಾಲೈಡ್ ಫ್ರಮ್
by using panel format ಕೇಳಬಹುದು ಇಟ್ಸ್ ವೆರಿ ಇಂಪಾರ್ಟೆಂಟ್ ಅರ್ಥ ಆಯ್ತಾ ಇಲ್ಲ ಡಾರ್ಜಿಸ್ ಪ್ರೋಸ್ ಎಕ್ಸ್ಪ್ಲೈನ್ ಮಾಡಿ 2 ಮಾರ್ಕ್ಸ್ ಅಲ್ಲಿ ಕೇಳಬಹುದು ಜಾಸ್ತಿ ಇಂಪಾರ್ಟೆಂಟ್ ಆಕ್ಚುಲಿ ಎಕ್ಸಾಮಿನೇಷನ್ ಪಾಯಿಂಟ್ ಆಫ್ ವ್ಯೂ ಇಲ್ಲಿ ಆಲ್ಕೈಲ್ ಕ್ಲೋರೈಡ್ಸ್ ಮಾತ್ರ ಪ್ರಿಪೇರ್ ಮಾಡಬಹುದು ಯಾಕಪ್ಪ ಅಂದ್ರೆ SOBr2 ಅಂಡ್ SOi2 ಡಸ್ ನಾಟ್ ಎಕ್ಸಿಸ್ಟ್ ಹೆನ್ಸ್ ಆಲ್ಕೈಲ್ ಬ್ರೋಮೈಡ್ಸ್ ಮತ್ತೆ ಆಲ್ಕೈಲ್ ಐಡೈಡ್ಸ್ ನ ಡಸ್ ನಾಟ್ ಪ್ರಿಪೇರ್ಡ್ ಬೈ ಯೂಸಿಂಗ್ ದಿಸ್ ಮೆಥಡ್ ಡಾರ್ಜಿಸ್ ಪ್ರೋಸೆಸ್ ಇಟ್ಸ್ ಅ ವೆರಿ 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 ಇಂಪಾರ್ಟೆಂಟ್ ದಿಸ್ ಆರ್ ರಿಯಾಕ್ಷನ್ ವಿತ್ ಥರ್ಮಲ್ ಕ್ಲೋರೈಡ್ ಎಕ್ಸಾಂಪಲ್ ದಟ್ ಈಸ್ ನಾವು ಯಾವುದು ಮೆಥನಾಲ್ ತಗೊಳ್ಳೋಣ ಟೇಕ್ ಮೆಥನಾಲ್ ಇಂದ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ ಎಥನಾಲ್ ತಗೊಳ್ಳಿ ಪ್ರೊಪನಾಲ್ ತಗೊಳ್ಳಿ ದಟ್ ಈಸ್ ಮೆಥನಾಲ್ ವೆನ್ ಇಟ್ ಈಸ್ ರಿಯಾಕ್ಷನ್ ವಿತ್ ಥರ್ಮಲ್ ಕ್ಲೋರೈಡ್ ಇನ್ ಪ್ರೆಸೆನ್ಸ್ ಆಫ್ ಪಿರಿಡಿನ್ ಪಿರಿಡಿನ್ ಇಸ್ ಎ ಬೇಸಿಕ್ ಇನ್ ನೇಚರ್ ಟು ಗಿವ್ ಕ್ಲೋರೋಮೀಥೇನ್ ಟು ಗಿವ್ ಕ್ಲೋರೋಮೀಥೇನ್ chloromethane is formed by products are so2 and hcl hcl is acidic in nature these are gases ma two are gases hcl is acidic in nature pyridine is basic in nature hence it can remove hcl remove ಮಾಡ್ತಕ್ಕಂತ ತುಂಬಾ ಈಜಿ ಆಗುತ್ತೆ ನೀವು ದಟ್ ಇಸ್ ಮೆಥನಾಲ್ ಆಯ್ತು chloromethane ಬಂತು ಎಥನಾಲ್ ತಗೊಳ್ಳಿ ch3ch2oh socl2 that is thionyl chloride in presence of same pyridine to give chloroethane plus SO2 plus HCl this is a better method to obtain alkyl chlorides because the byproducts formed are gases easily can escape hence this is a better method to prepare alkyl chlorides this is the from alcohols reaction with thionyl chloride and then next from alcohols reaction with the phosphorus halides very important that is see from alcohols only that alcohols react with phosphorus halides phosphorus halides adralli now that is phosphorus halides like px3 first order where x is cl rbr ri px3 it is very important when alcohol when it is reacts with px3 to give that is rcl alkyl chloride sorry rx alkyl halide plus that is h3 po3 alkyl halide alcohol this is a general reaction to take example When methanol, when it is reacts with PCl3, PCl3 one example dora. When methanol reacts with PCl3 to give chloromethane, that is methyl chloride plus H3PO3, chloromethane methanol inda chloromethane bantu hage ethanol ond example tagonbidi that is ch3 ch2oh ethanol same pcl3 to give chloroethane plus h3po3 ille nemi ch3 net point of view by products konkelbodu by products konkelbodu ಅದರಿಂದ ಬೈ ಪ್ರಾಡಕ್ಟ್ಸ್ ಏನ್ ಫಾರ್ಮ್ ಆಗುತ್ತೆ ಅಂತ ಕೂಡ ತಿಳ್ಕೊಂಡಿರ್ಬೇಕು ಯಾಕಂದ್ರೆ ಇಲ್ಲಿ ಪಿ ಎಕ್ಸ್ ಫೈವ್ ಅಂದ್ರೆ ಪಿ ಸಿ ಎಲ್ ಫೈವ್ ಜೊತೆ ಬೈ ಪ್ರಾಡಕ್ಟ್ ಸಪರೇಟ್ ಆಗುತ್ತೆ ಪಿ ಎಕ್ಸ್ ತ್ರೀ ಜೊತೆ ಬೈ ಪ್ರಾಡಕ್ಟ್ ಸಪರೇಟ್ ಆಗುತ್ತೆ ಬೇರೆ ಆಗುತ್ತೆ ಅದರಿಂದ ದಟ್ ಈಸ್ ವೆರಿ ಇಂಪಾರ್ಟೆಂಟ್ ಬೈ ಪ್ರಾಡಕ್ಟ್ ಕೇಳ್ಬಹುದು ಸಿ ಜಿ ಪಾಯಿಂಟ್ ಆಫ್ ಮತ್ತೆ ನೀಟ್ ಪಾಯಿಂಟ್ ಆಫ್ ವ್ಯೂ ನೆಕ್ಸ್ಟ್ ಹೌ ಮೆನಿ ಮೋಲ್ಸ್ ಅಂತ ಕೂಡ ಕೇಳ್ಬಹುದು ಹೌ ಮೆನಿ ಮೋಲ್ಸ್ ಆಫ್ ಆಲ್ಕೋಹಾಲ್ಸ್ ತಗೊಳುತ್ತೆ ಅಂತ ಕೂಡ PX3 ಜೊತೆಗೆ PX5 ಜೊತೆಗೆ ಅದನ್ನು ವೆರಿ ಇಂಪಾರ್ಟೆಂಟ್ ನೆಕ್ಸ್ಟ್
ಇದನ್ನ ಆಲ್ಕೈಲ್ ಕ್ಲೋರೈಡ್ಸ್ ಪ್ರಿಪೇರ್ ಮಾಡಲಿಕ್ಕೆ ಪಿ ಸಿ ಎಲ್ ತ್ರೀ ತಗೊಂಡ್ವಿ. ಹಂಗೆ ಪಿ ಬಿ ಆರ್ ತ್ರೀ, ಪಿ ಬಿ ಆರ್ ತ್ರೀ ಅಂಡ್ ಪಿ ಐ ತ್ರೀ ಈಸ್ ಅನ್ಸ್ಟೇಬಲ್ ಕಾಂಪೌಂಡ್ಸ್. ಪಿ ಬಿ ಆರ್ ತ್ರೀ ಮತ್ತೆ ಪಿ ಐ ತ್ರೀ ಈಸ್ ಅನ್ಸ್ಟೇಬಲ್ ಕಾಂಪೌಂಡ್ಸ್, ಹೆನ್ಸ್ ಡೈರೆಕ್ಟ್ ಆಗಿ ಪ್ರಿಪೇರ್ ಮಾಡ್ಲಿಕ್ಕೆ ಆಗೋದಿಲ್ಲ ಆಲ್ಕೈಲ್ ಬ್ರೋಮೈಡ್ಸ್ ಮತ್ತೆ ಆಲ್ಕೈಲ್ ಐಡೈಡ್ಸ್ ಪ್ರಿಪೇರ್ ಮಾಡ್ಲಿಕ್ಕೆ. ಏನ್ ಮಾಡ್ಬೇಕಪ್ಪ ಅಂದ್ರೆ ಈ ರೆಡ್ ಫಾಸ್ಫರಸ್ ತಗೊಂಡು ನಾವು ಆಲ್ಕೈಲ್ ಬ್ರೋಮೈಡ್ಸ್ ಮತ್ತೆ ಆಲ್ಕೈಲ್ ಐಡೈಡ್ಸ್ ಪ್ರಿಪೇರ್ ಮಾಡ್ಲಿಕ್ಕೆ ರೆಡ್ ಫಾಸ್ಫರಸ್ ತಗೊಂಡು ಅದನ್ನ ಬ್ರೋಮಿನ್ ವಾಟರ್ ಜೊತೆಗೆ ಆರ್ಯೂಟಿಕ್ ಬ್ರೋಮಿನ್ ವಾಟರ್ ಜೊತೆಗೆ ಅಂದ್ರೆ ದಟ್ ಈಸ್ ಸಿಕ್ಸ್ ಥೌಡನ್ ರಿಯಾಕ್ಟ್ ಮಾಡಿದ್ರೆ ನಮಗೆ ಫೋರ್ ಪಿ ಬಿ ಆರ್ ತ್ರೀ ಸಿಗುತ್ತೆ. ಈವಾಗ ನಾವು ಅಂದ್ರೆ ಎನಿ ಆಲ್ಕೋಹಾಲ್ ಎತ್ಕೊಂಡೋಗಿ ಎನಿ ಆಲ್ಕೋಹಾಲ್ ಈ ಒಂದು ರೆಡ್ ಫಾಸ್ಫರಸ್ ಇನ್ ಪ್ರೆಸೆನ್ಸ್ ಆಫ್ ಬ್ರೋಮಿನ್ ರಿಯಾಕ್ಟ್ ಮಾಡಿದ್ರೆ ರೆಡ್ ಫಾಸ್ಫರಸ್ ಇನ್ ಪ್ರೆಸೆನ್ಸ್ ಆಫ್ ದಟ್ ಈಸ್ ಪಿ ಫೋರ್ ಸಿಕ್ಸ್ ಬಿ ಆರ್ ಟು ಅರ್ಥ ಆಯ್ತಾ. ನಮಗೆ ಯಾವಾಗ ಸಿಗ್ತಕ್ಕಂಥದ್ದು ದಟ್ ಈಸ್ ವೆರಿ ಸಿಂಪಲ್ ದಟ್ ಈಸ್ ಆರ್ ಬಿ ಆರ್ ಆರ್ ಬಿ ಆರ್ ಪ್ಲಸ್ ಎಚ್ ತ್ರೀ ಪಿ ಒ ತ್ರೀ ಎಚ್ ತ್ರೀ ಪಿ ಒ ತ್ರೀ. ಲೈಕ್ ದಿಸ್ ವಿ ಕ್ಯಾನ್ ಪ್ರಿಪೇರ್ ದಟ್ ಈಸ್ ಆಲ್ಕಲ್ ಬ್ರೋಮೈಡ್ಸ್ ಆಲ್ಕಲ್ ಬ್ರೋಮೈಡ್ಸ್ ಫ್ರಮ್ ಆಲ್ಕೋಹಾಲ್ಸ್ ದಟ್ ಈಸ್ ಆಲ್ಕೋಹಾಲ್ಸ್ ನ ನಾವು ರೆಡ್ ಪಿ ರೆಡ್ ಫಾಸ್ಫರಸ್ ಇನ್ ಪ್ರೆಸೆನ್ಸ್ ಆಫ್ ಬ್ರೋಮಿನ್ ರಿಯಾಕ್ಟ್ ಮಾಡಿದ್ರೆ ನಮಗೆ ಆಲ್ಕಲ್ ಬ್ರೋಮೈಡ್ ಸಿಗುತ್ತೆ. ಎಕ್ಸಾಂಪಲ್ ಮೆಥನಾಲ್ ತಗೊಳ್ಳಿ ಅಥವಾ ಎಥನಾಲ್ ತಗೊಳ್ಳಿ ಅರ್ಥ ಆಯ್ತಾ. ಪಿ ಬಿ ಆರ್ ತ್ರೀ ಟು ಗಿವ್ ಸೇಮ್ ಅರ್ಥ ಆಯ್ತಾ. ದಟ್ ಈಸ್ ಸಿ ಎಚ್ ತ್ರೀ ಬಿ ಆರ್ ಪ್ಲಸ್ ಎಚ್ ತ್ರೀ ಪಿ ಓ ತ್ರೀ ಮೈನಸ್ ಮಾಡಿ ಹಂಗೆ ಎಥನಾಲ್ ತಗೊಳ್ಳಿ ಪ್ರೊಪನಾಲ್ ತಗೊಳ್ಳಿ ಎಕ್ಸಾಂಪಲ್ಸ್ ಯಾರು ಎಷ್ಟು ಎಕ್ಸಾಂಪಲ್ಸ್ ನಾವು ಜಾಸ್ತಿ ಡಿಸ್ಕಸ್ ಮಾಡ್ತೀವೋ ಅಷ್ಟು ಪರ್ಫೆಕ್ಟ್ ಆಗ್ಬಿಡ್ತೀವಿ. ನೆಕ್ಸ್ಟ್ ಅದೇ ತರ ದಟ್ ಈಸ್ ರಿಯಾಕ್ಷನ್ ವಿತ್ ಫಾಸ್ಫರಸ್ ಅಲೈಡ್ಸ್ ಅಲ್ಲಿ ನಾವು ದಟ್ ಈಸ್ ಆಲ್ಕೋಹಾಲ್ಸ್ ರಿಯಾಕ್ಟ್ ವಿತ್ ರೆಡ್ ಪಿ ಇನ್ ಪ್ರೆಸೆನ್ಸ್ ಆಫ್ ಅಯೋಡಿನ್ ರೆಡ್ ಪಿ ಪ್ರೆಸೆನ್ಸ್ ಆಫ್ ಅಯೋಡಿನ್ ಟು ಗಿವ್ ಆಲ್ಕಲ್ ಅಯೋಡೈಡ್ಸ್ ಎನಿ ಆಲ್ಕೋಹಾಲ್ಸ್ ನೋಡಿ ಪಿ ಐ ತ್ರೀ ಸಿಗುತ್ತೆ ಎನಿ ಆಲ್ಕೋಹಾಲ್ ವೆನ್ ಇಟ್ ಈಸ್ ರಿಯಾಕ್ಟ್ಸ್ ವಿತ್ ಪಿ ಐ ತ್ರೀ ಅಂದ್ರೆ ಪಿ ಐ ತ್ರೀ ಹೆಂಗ್ ಬರುತ್ತೆ ಗೊತ್ತಾಯ್ತಾನೆ ದಟ್ ಈಸ್ ರೆಡ್ ಫಾಸ್ಫರಸ್ ನ ಅಯೋಡಿನ್ ಜೊತೆ ರಿಯಾಕ್ಟ್ ಮಾಡಿದ್ರೆ ನಮ್ಗೆ ಸಿಗ್ತಕ್ಕಂಥ ಪಿ ಐ ತ್ರೀ ಅನ್ಸ್ಟೇಬಲ್ ಕಾಂಪೌಂಡ್ ಅದನ್ನ ಎತ್ಕೊಂಡು ಬಂದು ದಟ್ ಈಸ್ ಅದನ್ನ ನಾವು ಆಲ್ಕೋಹಾಲ್ ಎತ್ಕೊಂಡೋಗಿ ಇದ್ರ ಜೊತೆ ರಿಯಾಕ್ಟ್ ಮಾಡಿದಾಗ ಇದ್ರ ಜೊತೆ ರಿಯಾಕ್ಟ್ ಮಾಡಿದಾಗ ನಮ್ಗೆ ಸಿಗ್ತಕ್ಕಂಥದ್ದು ದಟ್ ಈಸ್ ಆಲ್ಕೈಲ್ ಅಯೋಡೈಡ್ ಆಲ್ಕೈಲ್ ಅಯೋಡೈಡ್ ಪ್ಲಸ್ ಎಚ್ ತ್ರೀ ಪಿ ಓ ತ್ರೀ ಬೈ ಪ್ರಾಡಕ್ಟ್ ಈಸ್ ಸೇಮ್. ಎಕ್ಸಾಂಪಲ್ ಯು ಟೇಕ್ ನಾವು ಎಥನಾಲ್ ತಗೊಂಡ್ಬಿಡೋಣ ಸಿ ಎಚ್ ತ್ರೀ ಸಿ ಎಚ್ ಟು ಓ ಎಚ್ ಎಥನಾಲ್ ಇಥೈಲ್ ಆಲ್ಕೋಹಾಲ್ ದಟ್ ಈಸ್ ತ್ರೀ ಮೋಲ್ಸ್ ಇಥೈಲ್ ಅಯೋಡೈಡ್ ಪ್ಲಸ್ ಎಚ್ ತ್ರೀ ಪಿ ಓ ತ್ರೀ ಮಿಥಲ್ ಅಯೋಡೈಡ್ ಹಂಗೆ ಮೆಥನಾಲ್ ತಗೊಳ್ಳಿ ಮಿಥಲ್ ಅಯೋಡೈಡ್ ಸಿಗುತ್ತೆ ಹಂಗೆ ಪ್ರೊಪನಾಲ್ ತಗೊಳ್ಳಿ ದಟ್ ಈಸ್ ಪ್ರೊಪಲ್ ಅಯೋಡೈಡ್ ಸಿಗುತ್ತೆ. ಈ ಥರ ನಾವು ಡಿಫ್ರೆಂಟ್ ಎಕ್ಸಾಂಪಲ್ಸ್ ನಾವು ಟ್ರೈ ಮಾಡಿದ್ರೇ ಪರ್ಫೆಕ್ಟ್ ಆಗ್ತಕ್ಕಂಥದ್ದು ದಟ್ ಈಸ್ ಟೋಟಲಿ ಫ್ರಮ್ ಆಲ್ಕೋಹಾಲ್ಸ್ ಇಂದ ಹ್ಯಾಲೋಜಿನ್ ಆಸಿಡ್ ಜೊತೆ ರಿಯಾಕ್ಟ್ ಮಾಡಿದ್ವಿ ನೆಕ್ಸ್ಟ್ ಥಯೋನೈಡ್ ಜೊತೆ ರಿಯಾಕ್ಟ್ ಮಾಡಿದ್ವಿ ನೆಕ್ಸ್ಟ್ ಒನ್ ದಟ್ ಈಸ್ ಫಾಸ್ಫರಸ್ ಹ್ಯಾಲೈಡ್ ಜೊತೆಗೆ ಅದರಲ್ಲೂ ಪಿ ಎಕ್ಸ್ ತ್ರೀ ಜೊತೆಗೆ ಮಾತ್ರ ಡಿಸ್ಕಸ್ ಮಾಡಿದ್ವಿ. ನೆಕ್ಸ್ಟ್ ಫಾಸ್ಫರಸ್ ಹ್ಯಾಲೈಡ್ ಜೊತೆಗೆ ರಿಯಾಕ್ಷನ್ ವಿತ್ ಆಲ್ಕೋಹಾಲ್ಸ್ ರಿಯಾಕ್ಷನ್ ವಿತ್ ಫಾಸ್ಫರಸ್ ಪಿ ಎಕ್ಸ್ ಫೈವ್ ಪಿ ಎಕ್ಸ್ ಫೈವ್ ಫಾಸ್ಫರಸ್ ಪೆಂಟಾ ಹ್ಯಾಲೈಡ್ ಫಾಸ್ಫರಸ್ ಪೆಂಟಾ ಹ್ಯಾಲೈಡ್ ವೆರಿ ಸಿಂಪಲ್ ವೆನ್ ಆಲ್ಕೋಹಾಲ್ ವೆನ್ ಇಟ್ ಈಸ್ ರಿಯಾಕ್ಟ್ಸ್ ವಿತ್ ಪಿ ಎಕ್ಸ್ ಫೈವ್ ದಟ್ ಈಸ್ ಫಾಸ್ಫರಸ್ ಪೆಂಟಾ ಹ್ಯಾಲೈಡ್
to give Rx, sorry, Rx, general x Rx plus that is PO x3 plus HCl, HX. This is general reaction. Alcohol, when it is reacts with the phosphorus pentahalide to give alkyl halide. Alkyl halide. Adhe PX3 jothe kadre, the byproducts is different. Well, H3PO3 form aagthidhe. Illi POX3 mathe HX. Example. You take alcohol like methanol. Methanol. When it is reacts with PCl5. When it is reacts with PCl5. To give chloromethane. Chloromethane or methyl chloride. Chloromethane. Plus POCl3 plus HCl. These are the byproducts. Next you take ethanol. Another example, CH3, CH2, OH plus PCl5 to give CH3, CH2, Cl. That is chloroethane. The byproducts is same. Byproducts is same. That is chloroethane is formed. You propose to order primary chloropropane barate. But it's very important. PX5 only PCl5 uses the thing. Our example discuss madidivi. Adhe PBr5 mathe PI5 jothe agodilla. Yak agodilla andre PBr5 and PI5. PBr5 is unstable. PI5 does not exist. Does not exist. PBr5 is unstable. It will exist after sir. P I5 does not exist due to larger size of halogen. Phosphorus sutlu aidu aigal bandu attach agalik agodilla. Hence PI5 does not exist. PBr5 is unstable. Hence by using PX5 only PCl5 nu use madkonnavu chloro alkenes nu prepare madabodu vinaha that is bromo alkenes matte iodo alkenes na naavu prepare madlikagalla PBr5 matte PI5 use madkondo. This is the from alcohols in the reaction with phosphorus halides. It's very important. Next that is alcohols in the net. Alcohols reaction with sodium bromide in concentrated H2SO4. Sodium bromide NaBr. NaBr reaction with NaBr in concentrated H2SO4. Alcohols react with sodium bromide in concentrated H2SO4. Very simple. When alcohol, when it is reacts with, that is NaBr in presence of concentrated H2SO4. Concentrated H2SO4. To give RBr, alkyl bromide, plus NaH, SO4, sodium bisulfate plus water. Plus water. It's very important. Next example. That is CH3OH thodana, methanol thodana. Sodium bromide. Concentrated H2SO4. To give bromomethane. Bromomethane. The byproducts are same. Neva kelsa madi methanol bodhi ethanol thondi. Idu methanol thondi idu example. Namge en bantu bromomethane bantu. That is bromomethane.
ನೀವು ಎಥನಾಲ್ ತಗೊಳ್ಳಿ ಬ್ರೋಮೋ ಈಥೇನ್ ಸಿಗುತ್ತೆ, ಪ್ರೊಪನಾಲ್ ತಗೊಳ್ಳಿ ಬ್ರೋಮೋ ಪ್ರೊಪೇನ್ ಸಿಗುತ್ತೆ. ಲೈಕ್ ದಿಸ್ ಆಲ್ಕೈಲ್ ಬ್ರೋಮೈಡ್ಸ್ ಕ್ಯಾನ್ ಬಿ ಪ್ರಿಪೇರ್ಡ್ ಬೈ ಯೂಸಿಂಗ್ ದಿಸ್ ಸೋಡಿಯಂ ಬ್ರೋಮೈಡ್ ಇನ್ ಪ್ಲೇಸ್ ಆಫ್ ಕಾನ್ಸಂಟ್ರೇಟ್ಸ್ ವಿತ್ ಆಲ್ಕೋಹಾಲ್ಸ್. ಆಲ್ಕೋಹಾಲ್ ಜೊತೆಗೆ ಆಲ್ಕೋಹಾಲ್ಸ್ ಎತ್ಕೊಂಡು ಹೋಗಿ ಈ ಕಾಂಪೌಂಡ್ ಜೊತೆಗೆ ನಾವು ಆಲ್ಕೈಲ್ ಬ್ರೋಮೈಡ್ಸ್ ನ ಪ್ರಿಪೇರ್ ಮಾಡಬಹುದು. ಇಷ್ಟು ಮೆಥಡ್ಸ್, ಫೋರ್ ಮೆಥಡ್ಸ್ ಫ್ರಮ್ ಆಲ್ಕೋಹಾಲ್ಸ್ ವಿ ಡಿಸ್ಕಸ್ಡ್. ಇಟ್ಸ್ ವೆರಿ ಸಿಂಪಲ್, ವೆರಿ ಸಿಂಪಲ್ ಫೋರ್ ಮೆಥಡ್ಸ್ ವಿ ಡಿಸ್ಕಸ್ಡ್. ಆಯ್ತಾ? ಇನ್ನು ನೆಕ್ಸ್ಟ್ ದಟ್ ಈಸ್ ಫ್ರಮ್ ಆಲ್ಕೀಸ್ ಇಂದ ಇದೆ, ಹ್ಯಾಲೋಜನ್ ಎಕ್ಸ್ಚೇಂಜ್ ಮೆಥಡ್ ಇದೆ. ನೆಕ್ಸ್ಟ್ ಫ್ರಮ್ ಆಲ್ಕೀಸ್ ಇಂದ ಇನ್ನೂ ಮೂರು ಮೆಥಡ್ಸ್ ಇದೆ. ಆ ಮೂರು ಮೆಥಡ್ಸ್ ಅಲ್ಲಿ ಫ್ರಮ್ ಹ್ಯಾಲೋಜನ್ ಎಕ್ಸ್ಚೇಂಜ್ ಮೆಥಡ್ ಅಲ್ಲಿ ಎರಡು ನೇಮ್ ರಿಯಾಕ್ಷನ್ಸ್, ಇಂಟ್ರೆಸ್ಟಿಂಗ್ ರಿಯಾಕ್ಷನ್ ಮತ್ತೆ ಸ್ವಾಟ್ಸ್ ರಿಯಾಕ್ಷನ್. ಫ್ರಮ್ ಆಲ್ಕೀನ್ಸ್ ಇಂದ ಎರಡು ಮೆಥಡ್ಸ್ ಇದೆ, ಡೈರೆಕ್ಟ್ ಹ್ಯಾಲೋಜಿನೇಷನ್ ಆಫ್ ಆಲ್ಕೀನ್ಸ್ ವಿತ್ ಪ್ರೈಸ್ ಆಫ್ ಸಿಸಿಎಲ್ ಫೋ. ನೆಕ್ಸ್ಟ್ ದಟ್ ಈಸ್ ಮಾರ್ಕೋನಿ ಕ್ಯಾಪ್ಸೂಲ್, ಅಡಿಷನ್ ಆಫ್ ಎಚ್ ಸಿ ಎಲ್ ಆರ್ ಎಚ್ ಬಿ ಆರ್ ಆರ್ ಎಚ್ ಐ ವಿತ್ ಆಲ್ಕೀನ್ಸ್. ನೆಕ್ಸ್ಟ್ ಆಲ್ಕೀನ್ಸ್ ಇದೆ, ಅದನ್ನ ನೆಕ್ಸ್ಟ್ ಕ್ಲಾಸ್ ಅಲ್ಲಿ ಡಿಸ್ಕಸ್ ಮಾಡೋಣ. ಫಸ್ಟ್ ನೀವು ಇದನ್ನ ಫ್ರಮ್ ಆಲ್ಕೋಹಾಲ್ಸ್ ಇಂದ ಇವತ್ತಿನ ಕ್ಲಾಸ್ ಅಲ್ಲಿ ಕಂಪ್ಲೀಟ್ ಪರ್ಫೆಕ್ಟ್ ಆಗ್ಬಿಡಿ, ಡಿಫ್ರೆಂಟ್ ಎಕ್ಸಾಂಪಲ್ಸ್ ಟ್ರೈ ಮಾಡಿ, ಆಗ ನೀವು ಪರ್ಫೆಕ್ಟ್ ಆಗ್ತೀರಾ. ಬರೆದು ಪ್ರಾಕ್ಟೀಸ್ ಮಾಡಿದ್ರೆ ಮಾತ್ರ ಜ್ಞಾಪಕ ಇರುತ್ತೆ ಡಿಫ್ರೆಂಟ್ ಎಕ್ಸಾಂಪಲ್ಸ್ಗೆ. ಥ್ಯಾಂಕ್ ಯು, ಥ್ಯಾಂಕ್ ಯು ಸ್ಟೂಡೆಂಟ್ಸ್.